ಸಕಲ ಜೀವಿ ಸೃಷ್ಟಿಕರ್ತನಾದ ಶಿವನೇ, ನಿನ್ನ ಸೃಷ್ಟಿಯ ಮಿಂಚಿನಲ್ಲಿ ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವೆಪ್ಪ. ಈ ಮನುಷ್ಯ ಎಲುಬಿನ ಹಂದರದಲ್ಲಿ ಜಾರಿ ಹೋಗುವ ಹೊಲಸು ಇಂದ್ರಿಯದಿಂದ ಜನಿಸಿ ಬಂದ ಈ ದೇಹಕ್ಕೆ, ಮಲಮೂತ್ರದಿಂದ ಹೋಗುವ ಈ ದೇಹಕ್ಕೆ ನಾನು ನನ್ನದು ಅಹಂಕಾರವನ್ನು ತುಂಬಿಕೊಂಡು ಹೆಂಡರು ಮಕ್ಕಳೆಂದ ಮೋಹದಲ್ಲಿ ಸಿಲುಕಿಸಿ ಐಶ್ವರ್ಯದ ವಿಲಾಸದಲ್ಲಿ ಬದುಕಲು ಆಸೆ ಕೊಟ್ಟು ಈ ನನ್ನ ಜನ್ಮಗಳಿಗೆ ಆಸೆ ಇಟ್ಟ ನೀನು ಒಂದು ದೇವರು ಅಲ್ಲ ಅಲ್ಲ ಅಲ್ಲ. ಇವತ್ತಿಗೆ ಬ್ರಹ್ಮ ನೀನು ಗೆದ್ದೆ, ನಾನು ಮೆಚ್ಚಲೇಬೇಕು ಬೆಂಬ, ನಿನ್ನ ಬರಹವನ್ನು ಮೆಚ್ಚಲೇಬೇಕು. ಬ್ರಹ್ಮನ ಬರಹ ಬಲ್ಲವರ್ಯಾರು? ಬ್ರಹ್ಮನ ಬರಹವನ್ನು ತಿಳಿದವರಾರು? ಬ್ರಹ್ಮ, ಹಿಂದಿಗೆ ನೀನು ಗೆದ್ದೆ, ನಾನು ಋಣಮುಕ್ತನಾದೆ. ಶಿವಣ್ಣ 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 ಸತ್ತನ ಬಾರಿ ಹೋಯಪ್ಪ, ಕಲ್ಲಪ್ಪ ಮಲ್ಲಪ್ಪ ಎಲ್ಲರೂ ಬಾರಿ ಹೋಯಪ್ಪ. ಶಿವಣ್ಣ ಸತ್ತು ಸುಡುಗಡ್ಗೆ ಹೋಗಂಡಿ ಹೋಯಪ್ಪ. ನಿನ್ನ ಮಕ್ಕಳು ಪಾಪಿಗಳಪ್ಪ, ಪಾಪಿಗಳು. ಅಶೋಕ ಮುರುಳಿ ಊರು ಸರಿದ ನಿಲ್ಲು. ನಿಮ್ಮಪ್ಪನ ದೇಹ ಯಾರು ಮುಟ್ಟ ಕೂಡದವು. ನಿಮ್ಮಪ್ಪನ ಮಣ್ಣು ಮಾಡುತ್ತೇನೆ ಅಂತಂದು ನಾನು ಮಾತು ಕೊಟ್ಟಿದ್ದೇನೆ. ನಿಮ್ಮಪ್ಪನ ದೇಹ ಮುಟ್ಟಿದರೆ ನನ್ನ ಆಣೆ. ಅಜ್ಜ, ಏನ್ ಹೇಳ್ತಾ ಇದ್ದೀಯ ನೀನು? ಹೌದಪ್ಪ ಹೌದು. ನಿಮ್ಮಪ್ಪ ಸತ್ತರೆ ನಾನು ಮಣ್ಣು ಮಾಡುತ್ತೇನೆ ಅಂತಂದು ನಿಮ್ಮಪ್ಪಗೆ ನಾನು ಮಾತು ಕೊಟ್ಟಿದ್ದೇನೆ. ನಿಮ್ಮಪ್ಪನ ಯಾರು ಮುಟ್ಟಬಾರದಪ್ಪ, ಮುಟ್ಟಬಾರದು. 4 ಜನರ ಯುಗಲೇ